ಅಯ್ಯೋ ವಿಧಿವಿಲಾಸ ಪ್ರಭು ಸಮಾಧಾನ ತಂದರು. ಈಗ ಸೋತಿಸುವ ಸಮಯ. ಶತ್ರುಗಳ ಭಾರಿ ಸೈನ್ಯ ರಾಜ್ಯಕ್ಕೆ ನುಗ್ಗಿ ರಕ್ತದ ಕೋಡಿ ಹರಿಸುತ್ತಿದೆ. ಈಗ ಏನು ಯುದ್ಧ ಶುರುವಾಗಿದೆ. ಬೈಚಪ್ಪ, ನಾನು ಯುದ್ಧ ರಂಗವನ್ನ ನೋಡಿ ಬಹಳ ನನ್ನ ಮಗ ಷೋಡಶ ಪ್ರಾಯನಾದ ನಂತರ ಯುದ್ಧ ರಂಗವನ್ನೇ ನೋಡಿಲ್ಲ. ಬೈಚಪ್ಪ, ಈಗಲಾದರೂ ರಣರಂಗದಲ್ಲಿ ಹಾಗೆ ಓಡಾಡಿ ವೀರ ಸ್ವರ್ಗ ಸೇರುವ ಕಾಲ ಒದಗಿದೆ. ಪುತ್ರ ಋಣವನ್ನು ತೀರಿಸುವ ಸಮಯ ಸನ್ನಿಹಿತವಾಗಿದೆ. ಮಂತ್ರಿಗಳೇ, ಬೇಗ ನನ್ನ ರಥವನ್ನು ತರುವಂತೆ ಮಾಡಿ. ಈ ಸಾಹಸ ಬೇಡ ಅಪ್ಪಾಜಿ. ಈಗ ನಮ್ಮ ಸರದಿ ಬಂದಿದೆ. ಬ್ರಾಹ್ಮಣರಿದ್ದಾಗ ನಮ್ಮ ಮೈ ಕೂದಲು ಅಲುಗಿರಲಿಲ್ಲ. ವಯೋಭಾರದಿಂದ ಪುತ್ರ ಶೋಕದಿಂದ ಜರ್ಜರಿತವಾಗಿರುವ ನಿಮ್ಮನ್ನು ರಣರಂಗಕ್ಕೆ ಕಳುಹಿಸಿ ನಾವು ರಾಣಿವಾಸದಲ್ಲಿ ಉಳಿಯುವ ಹೆಂಬೇಡಿಗಳೆಂದು ತಿಳಿದಿರಾ? ಕಡುಗಲಿ ರಾಮನ ಆತ್ಮಬಂಧುಗಳಾಗಿದ್ದು ಅವನಿಗೆ ನಾವು ಸಲ್ಲಿಸುವ ಗೌರವ ಇಷ್ಟೆಯೇ. ಕನ್ನಡ ವೀರಮಣಿಗಳ ಶೌರ್ಯ ಅತ್ಯಲ್ಪವೇ? ಕನ್ನಡ ನಾಡಿಗೆ, ಹಿಂದೂ ಧರ್ಮಕ್ಕೆ, ಕಡುಗಲಿ ಗಂಟುಗಲಿ ಕುಮಾರ ರಾಮನಿಗೆ ಜೈ ವಿರೂಪಾಕ್ಷ, ಜೈ ವಿರೂಪಾಕ್ಷ, ಜೈ ವಿರೂಪಾಕ್ಷ ದೇವ್. ನನ್ನನ್ನು ಬಿಡಿ, ನಾನು ಸಂಗ್ರಾಮಕ್ಕೆ ತರಬೇಕು. ಬಿಡಿ ಬಿಡಿ. ಕಾಟಣ್ಣ, ಹರಿಹರ, ಬುಕ್ಕಣ್ಣ, ಬಹಾದೂರ್ ಖಾನ್, ಲಿಂಗಣ್ಣ, ಇದೋ ನೀವು ನನ್ನನ್ನು ಕೊಲ್ಲಲಾಗದಿಲ್ಲ. ನೀವು ನನ್ನನ್ನು ಕೊಲ್ಲಾಗಿದ್ರೆ ಇದೋ ಕತ್ತಿಯಾಗುತ್ತಿಲ್ಲ. ರಾಮನಾಥ, ಪೂರ್ವಾಪರ ವಿವೇಚನೆ ಇಲ್ಲದೆ ನಿನ್ನಂತ ವಿವೇಕಿ ಹುಡುಕಿ ದುಡುಕಿ ತಲೆ ತರಿದುಕೊಳ್ಳುವುದರಿಂದ ಆಗುವ ಮಹತ್ಕಾರ್ಯವಾದರೂ ಏನು? ಆಗುವ ಮಹತ್ಕಾರ್ಯವಾದರೂ ಏನು? ಆಗುವ ಮಹತ್ಕಾರ್ಯವಾದರೂ ಏನು? ರಾಮನಾಥ, ನೀವು ನನ್ನನ್ನು ಕೊಲ್ಲಲಾಗದಿದ್ದರೆ ಇದೋ. ರಾಮನಾಥ, ಪೂರ್ವಾಪರ ವಿವೇಚನೆ ಇಲ್ಲದೆ ನಿನ್ನಂಥ ವಿವೇಕಿ ದುಡುಕಿ ತಲೆ ತರಿದುಕೊಳ್ಳುವುದರಿಂದ ಆಗುವ ಮಹತ್ಕಾರ್ಯವಾದರೂ ಏನು? ಕಾಟಣ್ಣ, ಎಚ್ಚರಿಕೆ. ಇದು ರಾಜಶಾಸನ, ಪಿತ್ರಾಜ್ಞೆ. ನಿಧಾನ ಮಹಾಪ್ರಭು, ನಿಧಾನ ಮಹಾಪ್ರಭು. ನನ್ನದೊಂದು ಅರಿಕೆ. ಯಾರು ನೀನು? ಓ, ಕಳ್ಳಬಂಟ ರಾಮ. ಹೌದು ನನ್ನ ದೊರೆ. ಈ ಕಳ್ಳಬಂಟ ರಾಮ ಹಿಂದೆ ದೊಡ್ಡ ದರೋಡೆಕೋರ ನಿಜ. ಅನೇಕ ಪ್ರಾಣಿಗಳನ್ನು ಬಲಿ ತೆಗೆದುಕೊಂಡ ಮಹಾ ಕಟುಕ. ಈ ಮಹಾನುಭಾವ ಮಂತ್ರಿಯವರಿಂದ ನಾನೊಬ್ಬ ಮನುಷ್ಯನಾದ. ಅಂದಿನಿಂದ ದೇಶ ಸೇವೆಗಾಗಿ, ಜನಸೇವೆಗಾಗಿ ಹೋರಾಡಲು ಪ್ರತಿಜ್ಞೆಗಳಿವೆ. ನಿನ್ನ ಪರಿವರ್ತನೆಯ ಜೀವನವು ನನಗೆ ಬಹಳ ಸಂತೋಷವನ್ನು ನೀಡಿತು. ಹೌದು, ಸತ್ಯ ವೀಕ್ಷೆಯೊಂದಿದ್ದರೆ ದುಷ್ಟನು ಕಾಲ ಮಹಿಮೆಯಿಂದ ದುಷ್ಟನು ಹೇಗೆ ಶಿಷ್ಟನಾಗುತ್ತಾನೆ ಎಂಬುದನ್ನು ಜಗತ್ತಿಗೆ ತೋರಿಸಿಕೊಟ್ಟವನಾದೆ. ಪ್ರಭು, ಮಹದಾನಂದವಾಯಿತು, ಧನ್ಯನಾದೆ. ಆದರೆ ನನ್ನದೊಂದು ಇಚ್ಛೆ ಇದೆ. ಅದನ್ನು ತಾವು ಇಚ್ಛೆ ಅದೇನು ಹೇಳಿ ಸಂಕೋಚವಿಲ್ಲದೆ. ಮಹಾಪ್ರಭು, ದೇಶದ ಮಹತ್ ಕಾರ್ಯಕ್ಕಾಗಿ ನನ್ನ ಬಲಿದಾನ ಮಾಡುವ ಪುಣ್ಯವನ್ನು ನನಗೆ ನೀಡಿ. ಏನು? ನಿನ್ನ ಮಾತೇ ನನಗೆ ಅರ್ಥವಾಗುತ್ತಿಲ್ಲ. ಪ್ರಭು, ನೀವು ಉಳಿದಿದ್ದರೆ ದೇಶಕ್ಕೆ ಕಲ್ಯಾಣವಾದೀತು, ಹಿಂದೂ ಧರ್ಮ ಉದ್ಧಾರವಾದೀತು. ಹತಕಾಲ ಬಂದಾಗ ಒಡೆಯಾಗೆ ತಲೆ ಕೊಡದ ಬಂಟಂಗೆ ನರಕ ತಪ್ಪುವುದೇ? ಜೈ ಜಟ್ಟಂಗಿ ರಾಮೇಶ್ವರ. ಹಾಗೆ ನೋಡಿದೆ ಅವನ ನಂತರ ನೀವು ನರಕ ತಪ್ಪದೆ ಕತ್ತಿ ನಂತರ ತಡೆ ತಡೆ ಎಲ್ಲ ಕವನ ತಡೆ ತಡೆ ನೀವು